ಒಂದು ವಿಷಯ ನಾನು ಎರಡು ಮೂರು ಕಡೆ ಹೇಳಬೇಕು ಅನ್ಕೊಂಡೆ ಸರ್ ಬಂದಾಗ, ಅದೇ ಹೇಳಿದ್ ನಾನೆಲ್ಲ ಮರ್ತೋಗ್ಬಿಡ್ತೀನಿ ಅಂತ ಹೇಳಿ ಇವಾಗ ಹೇಳಲೇಬೇಕು ನಾನು ಅದನ್ನು. ನಾನು ಹೆಂಗೆ ಬಂದೆ ಸಿನಿಮಾಗೆ ಅಂತ, ಕೃಷ್ಣ ಸಂಧಾನ ಅಂತ ಒಂದು ನಾಟಕ, ಕಲಾಕ್ಷೇತ್ರದಲ್ಲಿ ನಾಟಕ, ಸರ್ ಗೆಸ್ಟ್ ಅವತ್ತು ನನಗೆ ಪರಿಚಯ ಇಲ್ಲ ಸರ್. ನಾಟಕ ಮುಗಿತು, ಗ್ರೀನ್ ರೂಮ್ ಗುಡಿಕೊಂಬಂದಿದ್ದಾರೆ ವೆಂಕಟಾದ್ರಿ ಅವರೆಲ್ಲ, ಏ ನಾಗಾಭರಣ ಅವ್ರು ಬರ್ತಾ ಇದ್ದಾರೆ, ನಾನು ಯಾರು ಯಾವುದೋ ಆಭರಣ ಕಳ್ಕೊಂಬಿಟ್ಟವ್ರು ಏನೋ ಥರ ಕೇಳಿದೆ ನಾನು. ಏಯ್ ನಾನು ತಗೊಂಡು ಯಾರು ಅದು ಏನು ಏನೋ ನೀನು ಹಿಂಗೆ ಮಾತಾಡ್ತೀಯಾ ಅಂತ ಹೇಳಿ ಸರ್ ಬಗ್ಗೆ ಎಲ್ಲ ಹೇಳಿದ್ರು. ಒಳಗಡೆ ಬಂದು ಕೇಳಿದ್ರು, ಯಾವ ಊರು ನೀನು ಏನು? ಎರಡೂವರೆವರೆ ಹುಡುಕನ್ನ ಮೈ ಮೇಲೆ ತೊಗೊಂಬಿಟ್ಟಿದ್ದಲ್ಲ, ಹಿಂಗೆ ಇದು ನನಗೆ ಗೊತ್ತಿಲ್ಲ, ಸುಮ್ಮನೆ ಇದ್ದೆ. ನಾನು ಸಂಕ್ರಾಂತಿ ಸೀರಿಯಲ್ ಮಾಡ್ತಾ ಇದ್ದೀನಿ, ಇದೇ ಪಾರ್ಟ್ ಮಾಡ್ಬೇಕು ನೀನು ಬಾ ಅಂತ ಅವತ್ತು ಕರ್ಕೊಂಡೋದ್ರಲ್ಲಿ ಸಂಕ್ರಾಂತಿಗೆ ಕಲಾಕ್ಷೇತ್ರದಿಂದ. ಇಲ್ಲಿಂದ ಸುನೀಲ್ ಕುಮಾರ್ ಸಿಂಗ್ ಅವರು ಇವರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದರು, ಅಸೋಸಿಯೇಟು, ಅವರು ಗೋಧುಳಿ ಕರ್ಕೊಂಡೋದ್ರು. ಗೋಧುಳಿಯಿಂದ ಮಠ ಆಗ್ಬೋದೆ ಮಠ ಸಿಂಗ್ ಅಂದರೆ ಮೂಲ ಕಾರಣ ಸರ್ ಅವರ ಆಶೀರ್ವಾದ ಇರಲಿ. ಯಾಕೆಂದರೆ ವಸ್ತು ಎಂಥದ್ದಾಗಲಿ, ವ್ಯಕ್ತಿ ಯಾರೇ ಆಗಲಿ, ಗುರುತಿಡ್ದು ಅದನ್ನು ತೊಗೊಂಬಂದು ಇಲ್ಲಿ ಕೂತ್ಕೋಬೇಡ, ಅದನ್ನು ಇಲ್ಲಿ ಕೂತ್ಕೋ ಅಂತ ಕೂರಿಸೋದಿದೆಯಲ್ಲ, ಅದೇ ದೇವರ ಕೆಲಸ, ನನ್ನ ಬಾಲಿನ ದೇವರು. ಇದನ್ನು ಎಲ್ಲ ಕಡೆ ಹೇಳಬೇಕು ಅಂತ ಮರೆತು ಮರೆತು ಹೋಗ್ತಾ ಇತ್ತು, ಇವತ್ತು ಜ್ಞಾಪಕ ಬಂದಿದೆ. ಇಲ್ಲ ಅವ್ರು ಏನೋ ಒಂದು ಮಾತು ಹೇಳಿದ್ರು, ಅಲ್ಲಿಂದ ಟ್ರಿಗರ್ ಆಯಿತು ನನಗೆ. ಸೊ ಹಾಗಾಗಿ 137 ಸಿನಿಮಾ ಆಯಿತು, ಇನ್ನೂ 4 ಸಿನಿಮಾ ನಡೀತಾ ಇದೆ. ಇಷ್ಟಕ್ಕೂ ಮೂಲ ಕಾರಣ ಸರ್ ನನ್ನ ಗುರುತಿಡಿದು ವೇದಿಕೆಯಿಂದ ಅಲ್ಲಿ ಕರ್ಕೊಂಡು ಹೋಗಿ. ನಾನು ಚಿರಋಣಿ, ನನ್ನ ಜನ್ಮ ಇರೋವರೆಗೂ ನಾನು ಮರೆಯೋದಿಲ್ಲ ಅದನ್ನು. ಯಾಕೆಂದರೆ ವೇದಿಕೆ ಊಟನೇ ಬೇರೆ, ಸಿನಿಮಾ ಊಟನೇ ಬೇರೆ, ನಾಟಕ ಇದೆಯಲ್ಲ ಆ ರಂಗ ತಂದದ್ದು ಊಟನೇ ಬೇರೆ. ಅಲ್ಲಿ ಬಡಿಸುವಂಥ ಊಟ ತಿಂಡಿ ನೋಡೋ ಚೆನ್ನಾಗಿ ಕಾಣದೇ ಇರ್ಬೋದು, ದೂರಕ್ಕೆ ಐಷಾರಾಮವಾಗಿ ಗ್ಲಾಸಲ್ಲಿ ತಟ್ಟೆಗಳಲ್ಲಿ, ಈ ಊಟದ ರುಚಿನೇ ಬೇರೆ, ಅದೇ ರುಚಿ ಬೇರೆ. ಅಲ್ಲೇ ಆಶೀರ್ವಾದ ಮಾಡಿರೋದ್ರಿಂದ ನನಗೆ ದೇವರು ಇಲ್ಲಿವರೆಗೂ ರೈಟಿಂಗಲ್ಲಾಗಲಿ ಕರೆದಿದ್ದರು, ನನ್ನ ರೈಟಿಂಗಲ್ಲಿ ಸೇರ್ಕೊಂಡ್ಬಿಟ್ಟು ಬಂದು ನನ್ನ ಆಫೀಸಲ್ಲಿ ಇರುವಂಥ ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಸರಿಗೆ ನಾನು ಚಿರಋಣಿ, ಇದನ್ನೆಲ್ಲೂ ಹೇಳಬೇಕು ಅನ್ಕೋತಾ ಇದ್ದೆ, ಇವತ್ತು ನೆನಪಾಯಿತು ಹೇಳಿದೆ. ನಮಸ್ಕಾರ.